ಶಿವಮಯವೋ ಓಂಕಾರವೇ ಜಗಮಯವು ಶಿವಮಯವು ಪರಮೇಶ್ವರ ಎಲ್ಲೆಡೆ ನೋಡಿದರು ಶಿವನಿಗನು ಅವ ನಿಲ್ಲದ ಸ್ಥಳವೋ ಉಂಟೇನೋ ಎಲ್ಲೆಡೆ ನೋಡಿದರು ಶಿವನಿಗನು ಅವ ನಿಲ್ಲದ ಸ್ಥಳವೋ ಉಂಟೇನೋ ಎಲ್ಲೆಲ್ಲೂ ಶಿವನಿಗನು ಜಗವೆಲ್ಲ ತುಂಬಿದನು ಎಲ್ಲೆಲ್ಲೂ ಶಿವನಿಗನು ಜಗವೆಲ್ಲ ತುಂಬಿದನು ಎನ್ನೊಡೆಯ ಕರುಣಾಳು ಜಗದೀಶನೋ ಎನ್ನ ಪರಮೇಶನೋ ಎನ್ನೊಡೆಯ ಕರುಣಾಳು ಜಗದೀಶನೋ ಎನ್ನ ಪರಮೇಶನೋ ಓಂಕಾರವೇ ಶಿವಮಯವೋ ಓಂಕಾರವೇ ಜಗಮಯವೋ ಶಿವಮಯವೋ ಕಳ್ಳರ ಕಂಗಳಿಗೆ ಕಲ್ಲಾಗಿಹ ಶಿವ ಶಿಲೆಯಾಗಿಹ ಕಳ್ಳರ ಕಂಗಳಿಗೆ ಕಲ್ಲಾಗಿಹ ಶಿವ ಶಿಲೆಯಾಗಿಹ ಹುಸಿ ನುಡಿವ ಭಕ್ತರಿಗೆ ಅಸಾಮಾನ್ಯ ಪರಶಿವನೋ ಪರಮೇಶ್ವರ ಹುಸಿ ನುಡಿವ ಭಕ್ತರಿಗೆ ಅಸಾಮಾನ್ಯ ಪರಶಿವನು ತಾನುಲೆಯ ಶಿವ ತಾನುಲೆಯ ತಾನುಲೆಯ ಶಿವ ತಾನುಲೆಯ ಪರಮೇಶ್ವರ ತಾನುಲೆಯ ಶಿವ ತಾನುಲೆಯ ಓಂಕಾರವೇ ಶಿವಮಯವೋ ಓಂಕಾರವೇ ಜಗಮಯವೋ ಶಿವಮಯವೋ ಓಂಕಾರವೇ ಶಿವಮಯವೋ ನಮೋ ಎಂದು ನಮಿಸುವೆನು ನಾಗಭೂಷಣನಿಗೆ. ನೋಡಿದೆಯಾ ನಲ್ಲದೇವಿ, ನಲಿದಾಡಿ ನಮಿಸುತ್ತಿರುವುದ ರಾಜ ಹಂಸವು ತನ್ನ ನಲ್ಲದೇವನಿಗಾಗಿ ಆ ಮಾನಸ ಸರೋವರದಲ್ಲಿ ಅತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಜೇಂಕಾರ. ಇದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿ
ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ. ಮೆಚ್ಚಿದನು ಮನಸಾರ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಭವ್ಯ ಸರೋವರದ ಮತ್ತೊಂದು ಕಡೆ ಕನಕಾದ್ರಿ ಕನಕ ಮಿಶ್ರಿತವಾದ ತಾವರ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಜೇಂಕಾರ ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ. ಮತ್ತೆ ನೋಡು ರಾಜೇಶ್ವರಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ. ಶಕ್ತಿ, ನಿನ್ನ ನೆಚ್ಚಿಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ. ಗುರುಲಿಂಗ ಜಂಗಮನೋ ನೀನೆಂದೋ ಗುರುಲಿಂಗ ಜಂಗಮನೋ ನೀನೆಂದೋ ಪುರತರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯಂ ಶೋಭಿಸುತ್ತಿನ ಭಜಿಸಿದೆನು ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತಳಾದೆ. ಭಕ್ತಿಯಿಂದ ಬಂದಿದೆ ಭಾಗ್ಯಸುದೇವ. ನೀನಲ್ಲವೇ ಆದಿಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕೆ ಮೆರೆದಾಡ್ತಿರುವ ಸ್ವಾಮಿಯೇ, ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ. ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನನ್ನಂತೆ ನಿನಗೊಂದು ರೂಪ ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದು ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದಾತೆಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾರಾಜಿಪ ಗೌರಿ ಬಾಸುರೆ ಸೌರಿ ಸೋದರಿ. ರಾರಾಜಿಪ ಗೌರಿ ಬಾಸುರೆ ಸೌರಿ ಸೋದರಿ. ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನನು. ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನನು. ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಾಳೆ ನೋಡು ಎನ್ನನು. ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು ಎನ್ನನು.
ಚಂದ್ರ ಶ್ರೀಕಾಂತ ಶಾಂತಳೆ ನೋಡು ಜನ್ನನು ಮಮಕ್ಷ ಮಣಿಗುಣ ಕರೆಯುತ್ತಲೆ ರಾಜಿಪ ಗೌರಿ ಬಾಸುರೆ ಸೌರಿ ಸೋದರಿ ಶಾಂತನೆ ನೋಡು ಎಂದಯ್ಯ ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೆ ನೋಡು ಎಂದಯ್ಯ ಪರಮೇಶ್ವರ ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೆ ನೋಡು ಎನ್ನಯ ಮೋಕ್ಷ ಮಣಿಗುಣ ಕರೆಯುತ್ತಿರ ರಾಜೀಪ ರಾಜಮಾಸುರ ರಾಜನೇತ್ರನೇ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ಕಾಣದ ಕಾಂತ ಮೋಕ್ಷದಿ ಶಾಂತಿ ಬೀರುವ ಸ್ವಾಮಿ ರಾಜೇಶ್ವರಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವ ಕಂಡು ಕಾಣದ ಕಾಂತಿ ಮೋಕ್ಷದಿ ಶಾಂತಿ ಬೀರುವ ಕಂಡು ಕಾಣದ ಕಾಂತಿ ಮೋಕ್ಷದಿ ಶಾಂತಿ ಬೀರುವ ಮಮಕ್ಷ ಮಣಿಗುಣ ಕರಗಿತಲಿ ರಾಜೀಪ ಗೌರಿ ಬಾಸುರೆ ಸೌರಿ ಸೋದರಿ ಸೌರಿ ಸೋದರಿ ಸೌರಿ ಸೋದರಿ ಶಾಂಭವಿ ಶಾಂಭವಿ ಸತ್ವಾಸನ ಕಿರಣಗಳು ತನ್ನ ಸಾವಿರಾರು ಕಿರಣಗಳನ್ನು ಚೆಲ್ಲುತ್ತಾ ಬರುತ್ತಿರುವ ಆ ಪ್ರಕಾಶವನ್ನು ನೋಡಿದರೆ ಓರ್ವ ಭಕ್ತನು ಬರುವಿಕೆಯನ್ನು ತೋರುತ್ತಿದ್ದ ಪರಮೇಶ್ವರ ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು ರುಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು ಅವನೆಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರಿಯು ನಿಶ್ಚಯ ಶೌರಿ ಸಹೋದರನ ಸುದರ್ಶನವಿಂದು ತನ್ನ ರಜತದ ಬಂಡೆಯ ಮೇಲೆ ಸಾವಿರಾರು ಕಿರಣಗಳನ್ನು ಚೆಲ್ಲಿ ಅದೆಷ್ಟು ಮರೀಚಿಕೆ ಜಲದಂತೆ ಉಳಿಯುತ್ತಿರುವುದು ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು ನಿಶ್ಚಯ ಸಹೋದರನನ್ನು ಬಣ್ಣಿಸಲು ನೀನಲ್ಲವೇ ಸೌರಿ ಸಹೋದರಿ ಬಾ ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಆ ಶಾಂತಿಪೀಠದ ಮೇಲೆ ಹಾಗೆ ಆಗ್ಲಿ ಸ್ವಾಮಿ ನಡೆಯಿರಿ ಮಹಾ
ಮಹಾದೇವನ ಕರ್ಣಕಾಂತಿಯೇ ಮಹಾದೇವನ ಮಹಾದೇವನ ಕರ್ಣಕಾಂತಿಯೇ ಮಹಾದೇವನ ಗಂಗಾಧರನ ಭೃಂಗದಿ ಭೂಷಣ ಗಂಗಾಧರನ ಭೃಂಗದಿ ಭೂಷಣ ಶೃಂಗಾವಳಿಯ ಸೊಬಗಿನ ಸಿರಿಯ ಶೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಕಾಂತಯೇ ಮಹಾದೇವನ ಅಂಗಜ ಅರನ ಜಂಗಮ ರೂಪನ ಅಂಗಜ ಅರನ ಜಂಗಮ ರೂಪನ ಮಂಗಳ ನೀಡುವ ಲಿಂಗರಾಜನೇ ಮಂಗಳ ನೀಡುವ ಲಿಂಗರಾಜನೇ ಮಹಾದೇವನ ಕರುಣಕಾಂತಿಯೇ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ಚಕ್ರಧಾರಿ ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಬಹುದು. ಸಹೋದರಿ, ಕಗ್ಗಲಿನಂತ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸಿದೆಯಾ? ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸದಾಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನ ಬಂದಂತೆ ಭಕ್ತರು ನೋಡುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕೆಂದಿರುವೆಯೋ ಅವುಗಳೆಲ್ಲವನ್ನೂ ಹೇಳಿಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲೇ ಸ್ವಾಮಿ, ಒಡಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸಿರಿ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಆಗಲ್ಲ ಸತಿ. ತಂದೆಯ ಮನೆಯ ಸಿರಿ ಸಂಪತ್ತಿನಿಂದ ಮೆರೆಯುತ್ತಿದ್ದ ಸ್ತ್ರೀಯರು ಪತಿಯ ಮನೆಯನ್ನು ಹಲಗಳೆಯುವರು. ಅಲ್ಲದೆ ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಿ ಪ್ರಾಯ, ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಅಲ್ಲದೆ ಪಂಚಪುರುಷಗಳಿಂದ ನಿರ್ಮಿಸಿರುವ ಪತಿಯ ಮಂದಿರಕ್ಕಿಂತ ತಂದೆ ಮನೆಯೇ ಮೇಲೆಂದು ಹೇಳುವರು. ಅದಂತ ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಭಾಗ್ಯವಾದ್ರೇನು? ನಿನ್ನ ಭಾಗ್ಯವೇ ಸೌಭಾಗ್ಯ. ಮಂಗಳಕರನಾದ ಪರಶಿವನ ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲಿಯು. ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತುಗಳನ್ನು? ಅದಿರಲಿ, ನನ್ನ ಮಾತು ನನ್ನ ಮಾತು ನನ್ನ ಮಾತು ನನ್ನ ಭಾಗ್ಯ. ನಮ್ಮ ಇರುವರ ಬಾಂಧವ್ಯವೇನೋ ಭೂತೇಶ್ವರ. ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಗೆಯ ಮಾತಾಗಿರುವುದು ಪರಮಾತ್ಮ. ಚಕ್ರಧಾರಿ, ಅದಿರಲಿ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಮಾತ್ಮವಾದ ಗೌರವವು ತೋರುತ್ತಿರುವುದು. ಅಲ್ಲದೆ ನಿನ್ನನ್ನು ನೋಡಿದಂತಾಯಿತು. ದಕ್ಷ ಶ್ರುತೆಯರ ವಿವಾಹ ಮಂಟಪದಲ್ಲಿ ನೋಡಿದ್ದಾರಭ್ಯ ಬ್ರಹ್ಮದೇವನೇಕೆ ಬಾರಲಿಲ್ಲ? ಜಗದೀಶ್ವರ, ಅತ್ತ ನೋಡು, ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ವರನಾಗ ಭೂಸ ನಂದಿಯ ವಾಹನ ನಟನ ವಿವಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ. ವರನಾಗ ಭೂಸ ನಂದಿಯ ವಾಹನ ನಟನ ವಿವಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ. ಪಾಲ ಪಾಲನೇತ್ರ ಪಾಲಿಸನ್ನ ಮೌನ ವಿನುತ. ದೀನ ಪಾಲ ಪಾಲನೇತ್ರ ಪಾಲಿಸನ್ನ ಮೌನ ವಿನುತ.
ನಟನೆ ವಿವಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಬ್ರಹ್ಮದೇವ ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು. ವೇದಪತಿ ಬ್ರಹ್ಮದೇವ, ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು? ಆದಿಶಕ್ತಿ ಅಲ್ಲದೆ ನಿರಂಜನ ದೇವನಾದ ಪರಶಿವನ ಕರುಣವು ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರು. ರಜನೀಪತಿ ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಯಾರೂ ಕೈಲಾಸಕ್ಕೆ ಬರುವುದಿಲ್ಲ ಪರಮೇಶ್ವರ. ಹಾಗಾದರೆ ನಮ್ಮಿಂದ ನಿಮಗಾಗಬೇಕಾದ ಕಾರ್ಯವೂ ಏನು? ದೇವ ಸುರಭೂಮಿಯು ಒಡೆಯ ನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಗತಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ಸುರಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವೊಂದನ್ನು ಸ್ಥಾಪನೆ ಮಾಡಬೇಕೆಂದಿರುವರು. ಆದ್ದರಿಂದ ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆ ಸತಿ, ಭಕ್ತರ ಭಿನ್ನವನ್ನು ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿ ಸಂಜೀವಿನಿ ಸಿಕ್ಕಿ ಎಡವಿದಂತಾಯ್ತಲ್ಲವೇನು? ಹಾಗಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭಾವಬಂಧವಿಲ್ಲ. ಹಿಗದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಆ ಭಕ್ತಿಯನ್ನರಿತವನೇ ನಿನಗಿಂತಲೂ ನನಗೆ ಕರಹಿತರಾಗಿ. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇ ವಿವಾಹ ಮಾಡಿಕೊಂಡಿರಿ? ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು ಸತಿ. ಭಕ್ತರಾದ ಶರಣ ಸತಿ, ಲಿಂಗಪತಿ ಎಂಬ ವೇದಘೋಷವನ್ನು ನೀನರಿತಿಲ್ಲವೇ? ಧನ್ಯಳಾದನು ದೇವ, ಧನ್ಯಳಾದೆನು. ಹೌದು ಪರಮಾತ್ಮ, ಸರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡಲು ದೇವತೆಗಳು ಸೇರುತ್ತಿರುವರು. ತಾವು ಅಲ್ಲಿಗೆ ದಯಮಾಡಿಸಿ ಅಗ್ರ ಪೂಜೆಗೆ ಪಾತ್ರರಾಗಬೇಕೆಂದು ಬೇಡುವೆನು. ಪರಮೇಶ್ವರ ತೆಳು ಮಾಡದೆ ಪಟ್ಟಕ್ಕೆ ದಯ ಮಾಡಿಸಬೇಕೆಂದು ಬೇಡುವೆನು. ಚಂದ್ರಮ ಏ ಶಂಕರ ದಯಾದರ ಪರಮೇಶ್ವರ ಶಿವಶಂಕರ ಪರಮೇಶ್ವರ ಪರಮೇಶ್ವರ ದಯ ತೋರೋಯೇ ಶಂಕರ ಎನ್ನ ಪನದಲ್ಲಿ ಪರಿಹರಿಸೋ ಪರಮೇಶ್ವರ ಪರಮೇಶ್ವರ ದಯ ತೋರೋಯೇ ಶಂಕರ ಎನ್ನ ಬವಣೆಯ ಪರಿಹರಿಸೋ ಪರಮೇಶ್ವರ ದಿನದ ಮೊರೆಯಾಲಿಸೋ ಎನ್ನ ಮನದನು ತಾಪವ ಪರಿಹರಿಸೋ ಪರಮೇಶ್ವರ ದಿನದ ಮೊರೆಯಾಲಿಸೋ ಎನ್ನ ಬವಣಯ ಚಾಪವ ಪರಿಹರಿಸೋ ಶಂಕರ ಶಂಕರ ನೀಲ ಸುಧಂಕರ ಶಂಕರ ಶಿವಶಂಕರ ಪರಮೇಶ್ವರ ಶಂಕರ ಶಂಕರ ನೀಲ ಸುಧಂಕರ ಶಂಕರ ಶಿವಶಂಕರ ಅಭಯವ ನೀಡೋ ಕರುಣೆಯ ತೋರೋ ಕಾಯೋ ಕರುಣ ಸಾಗರ ಶಂಕರ ಶಿವ
ಶಿವಶಂಕರ ಶಂಕರ ಪರಮೇಶ್ವರ ಪರಮೇಶ್ವರ, ಈ ಕಳಾಹೀನನಾದ ಚಂದ್ರನನ್ನು ಕಾಪಾಡು ತಂದೆ. ಶಾಂತನಾಗು ಚಂದ್ರಮ. ಶಾಂತಿ ಇನ್ನೆಲ್ಲಿ ಬಂತು ತಂದೆ ನನಗೆ ಶಾಂತಿ? ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಈಗ ನನಗೆ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಕೊಲಿ ಮೇಲೆ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರಾರು ಪರಮೇಶ್ವರನ ಕರುಣೆಯಿಂದ ಈಗ ನನಗೆ ಶಾಂತವಾಯಿತು. ಚಂದ್ರಮ, ನಿನಗಾಗಿತೇಕಿ ಪರಿಭವ? ಯಾರಿಂದ ಉಂಟಾಯಿತು? ಅದೊಂದು ತಾನಾಗೆ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪವು ತಂದೆ. ದಯಮಾಡಿ ಪರಿಹರಿಸಬೇಕೆಂದು ಬೇಡಿಕೊಳ್ಳುವೆವು. ಚಂದ್ರಮ, ರಜನಿಪತಿ ಭಯಪಡಬೇಡ. ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗೆ ಸುಖ ಸಂಪತ್ತುಗಳು ನಿನಗಾಗಿ ಇದೋ ನಿನಗಾಗಿ ಕರುಣಿಸಿರುವೆನು ದಕ್ಷ ಶಾಪ ವಿಮೋಚನೆಯನ್ನು. ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನೇ ಸಂಚಾರದಲ್ಲಿ ಪ್ರತಿ ಒಂದು ದಿನ ಒಂದೊಂದು ಕಡೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಸೋಡ ಸಹ ಕಲಾ ಪೂರ್ಣಮ ಚಂದ್ರನಾಗಿ ಮೆರೆದು ವಿಖ್ಯಾತನಾಗು. ಧನ್ಯನಾದನು ದಯಾಕರನ ದಿವ್ಯವಾಣಿಂದ ದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯ್ತಾ ದಕ್ಷ ಬ್ರಹ್ಮನು ಮಾಡಿದ ಮಹಾತ್ಮವಾದ ಕಾರ್ಯವನ್ನು? ದೇವ, ಪಾವನಾದನೇ ಈ ಚಂದ್ರಮ ತಮ್ಮ ದರ್ಶನದಿಂದ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಅಚೇಂದ್ರ ಅರ್ಕ್ಯವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯವಂತನು. ಕಣ್ಣಾರ ಕಂಡನ ಕೈಲಾಸವಾಸನ ರಜತಾದ್ರಿಗಿರಿ ಒಡೆಯನ. ಕಣ್ಣಾರ ಕಂಡನ ಕೈಲಾಸವಾಸನ ರಜತಾದ್ರಿಗಿರಿ ಒಡೆಯನ. ದಕ್ಷ ಶಾಪ ಮುಂದು. ಕಣ್ಣಾರ ಕಂಡನ ಕೈಲಾಸವಾಸನ ರಜತಾದ್ರಿಗಿರಿ ಒಡೆಯನ. ಕಣ್ಣಾರ ಕಂಡನ ಕೈಲಾಸವಾಸನ ರಜತಾದ್ರಿಗಿರಿ ಒಡೆಯನ. ಕಣ್ಣಾರ ಕಂಡನ ಕೈಲಾಸವಾಸನ ರಜತಾದ್ರಿಗಿರಿ ಒಡೆಯನ. ದಕ್ಷನ ಶಾಪವು ತಳದೊಂದಿರೋ ಚೆಲ್ಲಿ ಚೆಲುವ ಜಲಿಗ ನನ್ನ ಪೂರ್ಣನಾದ ಚಂದ್ರನಾದ. ಕಣ್ಣಾರ ಕಂಡನ ಕೈಲಾಸವಾಸನ ರಜತಾದ್ರಿಗಿರಿ ಒಡೆಯನ. ರಜತಾದ್ರಿಗಿರಿ ಒಡೆಯನ. ಇನ್ನು ಭಯವಿಲ್ಲವೋ ನನಗಿನ್ನು ಭಯವಿಲ್ಲವೋ? ಇನ್ನು ಭಯವಿಲ್ಲವೋ ನನಗಿನ್ನು ಭಯವಿಲ್ಲವೋ? ನಂದಿ ವಾಹನನೆ ಕರುಣೆ ನನಗಿರಲಿ ಇನ್ನು ಭಯವಿಲ್ಲವೋ? ನಂದಿ ವಾಹನನೆ ಕರುಣೆ ನನಗಿರಲಿ ಇನ್ನು ಭಯವಿಲ್ಲವೋ? ಪಾಲನೇತ್ರ ನಿನ್ನ ಪಾದ ಬಿಡಲಾರನೋ? ಪಾಲನೇತ್ರ ನಿನ್ನ ಪಾದ ಬಿಡಲಾನನು. ರುಂಡಮಾಲ ಜಯ ನೀಲಕಂಠ ಶಿವ ಜಗದ ಪರಿಪಾಲಕ. ಆ ಕಣ್ಣಾರ ಕಂಡನ ಕೈಲಾಸವಾಸನ ರಜತಾದ್ರಿಗಿರಿ ಒಡೆಯನ. ರಜತಾದ್ರಿಗಿರಿ ಒಡೆಯನ. ರಜತಾದ್ರಿಗಿರಿ ಒಡೆಯನ.
ಒಂದೇ ಕಾಲದಲ್ಲಿ ಮೂರು ಮೂರ್ತಿಗಳಾದ ನಿಮ್ಮ ದರ್ಶನವನ್ನು ಪಡೆದ ನಾನೇ ಭಾಗ್ಯಶಾಲಿ. ಭೂತೇಶ್ವರ, ಕಲಾತೀತವಾಯಿತು. ಸತ್ರ ಪೂಜೆಗೆ ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ, ನಿನಗೂ ಅಲ್ಲಿಗೆ ಬರುವ ಕರೆ ಉಂಟು. ಹಾಗಬಹುದು. ಮುನಿಯ ಆಶ್ರಮವಿದೆ ಮಹದಾಶ್ಚರ್ಯ. ಮುನಿಯ ಆಶ್ರಮವಿದೆ ಮಹದಾಶ್ಚರ್ಯ. ಅಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ಇಂದು ಕಾಂಬುದು. ಅಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ಇಂದು ಕಾಂಬುದು. ಚಂದಿರನಂದ ಕುಂದಿದ ತೆರದಿ, ಚಂದಿರನಂದ ಕುಂದಿದ ತೆರದಿ ಇಂದು ಕಾಂಬುದು. ಎನ್ನೆ ಆಶ್ರಮವಿದೆ ನೀ ಮಹದಾಶ್ಚರ್ಯ. ಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ. ತಣ್ಣನೆ ಬೀಸುವ ತಂಗಾಳಿಯು ಪುಸ್ತಕಾರದಲ್ಲಿ ಬೀಸುತ್ತಲಿರುವುದು. ತಣ್ಣನೆ ಬೀಸುವ ತಂಗಾಳಿಯು ಪುಸ್ತಕಾರದಲ್ಲಿ ಬೀಸುತ್ತಲಿರುವುದು. ಪಾದದ ನೇತ್ರವು ಉರಿಯುತ್ತಲಿರುವುದು. ಪಾದದ ನೇತ್ರವು ಉರಿಯುತ್ತಲಿರುವುದು. ಇಂದು ಕಾಂಬುದು ಎನ್ನೆ ಆಶ್ರಮವಿದೆ ನೀ ಮಹದಾಶ್ಚರ್ಯ. ಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ. ಮಹದಾಶ್ಚರ್ಯ ಮಹದಾಶ್ಚರ್ಯ. ಇದೇನು ಈ ನನ್ನ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಟಕಾರಕನಾಗಿ ಬೀಸುತ್ತಿರುವನು. ಇದು ವಸಂತ ಕಾಲ. ಇದು ವಸಂತ ಕಾಲವೇ ಆದರೂ ನನ್ನ ಕಣ್ಣಿದರಿಗೆ ಎಲೆ ಉದುರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಅದು ಗಂಧರ್ವ ಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ವನವನೋಡೆ ಮನಗೆ ಮೋದ ಗುರುಕುಲ ಬಿಸೋಪನೆ. ವನವನೋಡೆ ಮನಗೆ ಮೋದ ಗುರುಕುಲ ಬಿಸೋಪನೆ. ಘನ ಕೃಪಾದಯನ ಸಮೀಪೆ, ಘನ ಕೃಪಾದಯನ ಸಮೀಪೆ ವಿನಯದಿಂದ ನಾ ತಪಗೈದೆ. ವಿನಯದಿಂದ ನಾ ತಪಗೈದೆ. ವನವನೋಡೆ ಮನಕ್ಕೆ ಮೋದ ಗುರುಕುಲ ಬಿಸೋಪನೆ. ಮುದವಾಯ್ತು ಮನದಯನಗೆ, ಮೋದವಾಯ್ತು ಮನದಯನಗೆ. ಇದರೆಯೊಳು ಧನ್ಯನಾದೆ, ಇದರೆಯೊಳು ಧನ್ಯನಾದೆ. ಮೋದವ ವನವನೋಡೆ ಮನಗೆ ಮೋದ ಗುರುಕುಲ ಬಿಸೋಪನೆ. ಭೃಗುದೇವನಿಗೆ ನಮಸ್ಕರಿಸುವನು. ಭಾವ ಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಮಹತ್ತರವಾದ ಕಾರ್ಯವೊಂದು ತೋರುತ್ತಿದೆ. ಭೃಗುದೇವ, ಜನಿಯ ದಾಸನನ್ನು ಬಿಡಿಸಲು ಗುರಂತ್ವನು ಮಯನನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುತ್ತಿದ್ದ ದಿನವು ನನಗಾಯಿತು ಶುಭ ದಿವಸ. ವಸುಂಧರ,
ಅದಾವ ಅಮೃತ ಕಲಸವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ. ಮಹಾತ್ಮನೇ, ನಾಳಿನ ಸತ್ರೆಯಾಗದ ಸಮಾರಂಭಕ್ಕೆ ಶ್ರೀಮನ್ನಾರಾಯಣನು ಶಿವನಾಮ ಎಂಬ ಸುಧ ಎಂಬ ಅಮೃತ ಕಡವನ್ನು ತರುವನು. ಅದನ್ನು ಸೇವಿಸಲು ಹೀಗೆ ನಾನು ಹೋಗುತ್ತಿದ್ದನು. ಈ ವಿಷಯ ತಮಗೇ ತಿಳಿಯದೆ? ತಿಳಿದಿದ್ದರೂ ತಿಳಿದಿರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನಿ, ಸತ್ರಯಾಗ ಸತ್ರಯಾಗ ಎಂದರೇನು? ನೀವು ಎಂದರೇನು? ಕಾಲುವೆಯನ್ನು ಹಾರಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವನೆಂದು ಹಂಬಲಿಸದಂತಾಯಿತು ಈ ನಿಮ್ಮ ದೇವತೆಗಳ ಮನೋರಥ. ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಶ್ರೀಮನ್ನ ಪರಮೇಶ್ವರನೇ ಅಗ್ರ ಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟ ಎಂದು ಭಾವಿಸಬಹುದೇ? ಅಲ್ಲದೆ ಆ ಪರಮೇಶ್ವರನ ಕರುಣೆಗೆ ಪಾತ್ರರಾಗಿ ಅವರ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆಯೋ ಅದು ಮಾರುತಿಗಳಾದ ತಮ್ಮಿಂದಲೇ ಹೊರಬೀಳಬೇಕು. ವಸುಂಧರ, ಸಾಕು ಸಹಿಸಲು ಸರಸದನು ತರವೇ ನಿನಗೆ ಬಿಡು ವಸುಂಧರ. ಸಾಕು ಸಹಿಸಲು ಸರಸದನು ತರವೇ ನಿನಗೆ ಬಿಡು ವಸುಂಧರ. ನಂದಿ ಮೋಹನನೆ ನಟನೆ ನೀನು ಬರದಿ ಬಗಳುವುದು ಹೇದಕ್ಕೆ ಬರದಿ. ನಂದಿ ಮೋಹನನೆ ನಟನೆ ನೀನು ಬರದಿ ಬಗಳುವುದು ಹೇದಕ್ಕೆ ಬರದಿ. ಭಸ್ಮರುದ್ರ ವೈರಾಗಿಯ ಬರದಳು ಹರಶಿವನ ಹೊಗಳಿಕೆಯು ಅನಿಸಿತು ಮನದೊಳಗೆ. ಸಾಕು ಸಹಿಸಲು ಸರಸದನು ತರವೇ ನಿನಗೆ ಬಿಡುವ ಸುಂದರ, ತರವೇ ನಿನಗೆ ಬಿಡುವ ಸುಂದರ, ತರವೇ ನಿನಗೆ ಬಿಡುವ ಸುಂದರ. ವಸುಂಧರ, ಸಾಕು ನಿಲ್ಲಿಸು. ಇರುವೆಯ ಕಣ್ಣಿಗೆ ಸಾಕ್ಷಿವೇನು ಕೊಡನಾದಂತೆ ಗೋಷ್ಪಾದದ ಶಿಲಾಜಲವು ಪಿಪೀಲಕರ ಕಣ್ಣಿನ ನೋಟಕ್ಕೆ ಮಹಾಸಮುದ್ರವಾದಂತೆ ಆ ಬಂಡ ಪರಶಿವನು ನಿನಗೆ ಓರ್ವ ಮಾತ್ರ ಮಹಾತ್ಮನು, ನನಗಲ್ಲ. ಗುರುದೇವ, ಕಾಲ ಅತೀತವಾಯಿತು. ನಾನು ಇನ್ನು ಹೋಗಿ ಬರುತ್ತೇನೆ. ಹೊರಡು. ಸತ್ರಯಾಗ ದೇವತೆಗಳು. ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು, ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳು, 4 ತಲೆಗಳನ್ನು ಧರಿಸಿರುವನ ವೈದಿಕನಾದ ಬ್ರಹ್ಮನು ತೆರೆಯ ಮರೆಯಲಿ ಅಡಗಿರುವ ವೇಷಾಂಗನೆಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ಮಲಗಿರುವನಾ ವಿಷ್ಣು. ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಹೆಂಡತಿಯನ್ನು ಮೆಚ್ಚಿಸಲು ಕೈಲಾಸದಲ್ಲಿ ಯಾವಾಗಲೂ ತಕ್ಕ ತೈ ಎಂದು ಕೊಡೆಯುತ್ತಿರುವ ಆ ದರಿದ್ರ ಬಂಡಪರಶಿವನನ್ನು ಅಗ್ನ ಪೂಜೆಗೆ ಕರೆದುಕೊಂಡು ಬರುವರಂತೆ. ಆದರೆ ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿ ಸಮಾನನು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಕಿಸಿ ನೋಡುವುದೇ ಆದರೆ ಅವನು ನನಗೆ 2ನೇ ಮೂರ್ತಿಯಾಗುವನು. ಬ್ರಹ್ಮ ಅವನು ಅರುವ ವೇಷಧಾರಿಯಾದ ಪುರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯಂದರು. ದಕ್ಷನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಏನೋ ಇವತ್ತು ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿದೆ. ಇರಲಿ, ಈ ಶಿಲಾತಲ್ಪದ ಮೇಲೆ ಮಲಗಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳುವುದು.
ರಜತಾದ್ರಿವಾಸರಂ ಯಥೋತ್ಪುತಃ ಭೃಗುನಂದನವೋ ರಜತಾದ್ರಿವಾಸರಂ ಯಥೋತ್ಪುತಃ ಭೃಗುನಂದನವೋ ಅಗ್ರ ಪೂಜಾ ಅರನೆ ಬಾರೆ ಅಗ್ರ ಪೂಜಾ ಅರನೆ ಬಾರೆ ಅಗ್ರ ಪೂಜಾ ಅರನೆ ಬಾರೆ ಭೃಗುಮೌನಿ ನೇತ್ರ ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದಾಹ ಯೋಗಿ ಚರಣದಲ್ಲಿ ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದಾಹ ಯೋಗಿ ಚರಣದಲ್ಲಿ ಲೀಲಾ ಮೇಘ ಶ್ಯಾಮ ನೋಡೈ ಲೀಲಾ ಮೇಘ ಶ್ಯಾಮ ನೋಡೈ ಲೀಲಾ ಮೇಘ ಶ್ಯಾಮ ನೋಡೈ ಲೀಲಾ ಮೇಘ ಶ್ಯಾಮ ನೋಡೆ ಭೃಗುಮೌನಿ ಗರ್ವವಿಗೆ ತೋರ್ಪದಂತು ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದ ಯೋಗಿ ಚರಣದಲ್ಲಿ ನಿಜ ಯೋಗ ಭಾಗ್ಯದಿ ನಾಗಭೂಷಣನ ಯಾಗ ಭಾಗ್ಯವ ಕರುಣಿಸಿನಿ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿಗೆ ನಿಜ ಯೋಗ ಭಾಗ್ಯದಿ ನಾಗಭೂಷಣನ ಯಾಗ ಭಾಗ್ಯವ ಕರುಣಿಸಿನಿ ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವಲಿಗೆ ಗಂಗಧರ ಶೃಂಗಿಧರ ಬುಂಗಿಧರ ಲಿಂಗಕರ ಚಕ್ರಧರ ಶಕ್ತಿಕರ ಭಕ್ತಿವರ ಮುಕ್ತಿಕರ ಶೃಂಗಿಧರ ಗಂಗಧರ ಲಿಂಗಕರ ಶೃಂಗಿವರ ಚಕ್ರಧರ ಶಕ್ತಿಕರ ಭಕ್ತಿವರ ಮುಕ್ತಿವರ ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದಾಗ ಯೋಗಿ ಚರಣದಲ್ಲಿ ಕ್ಷೀರಸಾಗರನೇ ಅತ್ತ ನೋಡು ಆ ವನ ಮಧ್ಯದ ದಟ್ಟವಾದ ವೃಕ್ಷದಡಿಯಲ್ಲಿ ಯಾರೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಸ್ನಾನವನ್ನು ಮಾಡಿ ಕೆದರಿದ ಮುಡಿಯನ್ನು ಒಣಗಿಸಲೋಸ್ಕರ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬುವಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಸದಾಶಿವದೇವ, ಈ ಪ್ರಪಂಚದಲ್ಲಿ ತಿಳಿಯದ ವಿಚಾರ ನಿಮಗೆ ಯಾವುದಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನೇ ಮೃಗದೇವನಲ್ವೇ? ಅದು ನನಗೂ ತಿಳಿದಿರುವುದು. ಜನಾರ್ದನ, ಅತ್ತ ನೋಡು, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಸ್ನಾನವನ್ನು ಮಾಡಿ ತನ್ನ ತನುವಿನ ತಾಪವನ್ನು ಸಹಿಸಲಾರದೆ ತನ್ನ 2 ಕಾಲುಗಳನ್ನು ಮುಂದಕ್ಕೆ ಚಾಚಿ ವೈರಿಗಳಾದ ಕಿರಾತಕನನ್ನು ನೋಡುತ್ತಿರುವುದೋ ಏನೋ ಎಂಬುವಂತೆ ಅರ್ಧ ಶರೀರವು ಆಶ್ಚರ್ಯಕರವಾಗಿ ತೋರುತ್ತಿರುವುದು. ಸದಾಶಿವದೇವ, ಈ ಪ್ರಪಂಚದಲ್ಲಿ ನಿಮಗೆ ತಿಳಿದ ವಿಚಾರ ತಿಳಿಯದಿರುವ ವಿಚಾರ ಯಾವುದಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನೇ ಮೃಗದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಆದರೆ ಕಾಡಿನಲ್ಲಿ ವಿಹರಿಸುತ್ತಿರುವ ಘನಗಂಭೀರವಾದ ಸಿಂಹಗಳು ಆನೆಗಳ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನು ಈ ಭೃಗುದೇವನು. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರದೊಡನೆ ದೇವತೆಗಳೊಡನೆ ಸರಸವಾಡುತ್ತಿರುವನು ಈ ಮೃಗದೇವನು. ಹೇಗಾದರೂ ಆಗಲಿ ಎಚ್ಚರಿಸುವೆನು. ಎಚ್ಚರವಾಯಿತೇ ಭೃಗುದೇವ? ಎಚ್ಚರವೇನು ನಾರಾಯಣ? ಏ ಭೃಗು ಋಷಿಯು ತನ್ನ ಆತ್ಮಧ್ಯಾನದಲ್ಲಿ ಯಾವಾಗಲೂ ಎಚ್ಚರವಾಗಿಯೇ ಇರುವನು. ಅದರಲ್ಲಿ ಅವನಾರು ಜನಾರ್ದನ ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ? ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಸಯನ ಪರಮಾತ್ಮನಾರು, ಪರಶಿವನಾರು. ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಾವುದು ತಿಳಿಯದು. ಅದರಲ್ಲಿ ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ಭೃಗುದೇವ, ಗಂಧರ್ವರು ಲೋಕ ಕಲ್ಯಾಣಕ್ಕಾಗಿ ಸರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜನಾದ
ಸಾಂಬ ಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವ ದಾರಿಯಲ್ಲಿ ನಿಮ್ಮ ದರ್ಶನವಾಯಿತು. ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಮಲಗಿರುವ ನಿಮ್ಮನ್ನು ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸಲು ಎಲ್ಲಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಹೋಗುವೆವು. ಬಹಳ ಸಂತೋಷ. ಮೆಚ್ಚಿದನು ಲಕ್ಷ್ಮೀಶ ನಿನ್ನ ವಿವೇಕಕ್ಕೆ. ಕಂಡೆಯ ನೀ ನನ್ನ ರಾಜಸದ ಅಗ್ನಿ ನೇತ್ರವನ್ನು ಪಾದದಲ್ಲಿ ಸದಾ ಶಿವನ ಹಣಗಣಿಗಿಂತಲೂ ಪವಿತ್ರವಾದ ನನ್ನ ಪಾದವನ್ನು ಕಂಡು ಧನ್ಯನಾದಿ. ಎಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಸುಮ್ಮನೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿ? ಅಂದರೆ ನೀನು ಬಹು ಜಾಣನೋ? ಅದನ್ನು ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರು? ಅದನ್ನು ನೀನೇ ವಿವೇಚಿಸಬೇಕು ಭೃಗುಋಷಿಯೇ. ಕೇಳು, ಕಾಡಿನಲ್ಲಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾದ ಅಗ್ನಿಯಿಂದ ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದನೆಗಳು ನಿನ್ನ ಜೀವಾತ್ಮದ ಪರೆಗಳ ಮೇಲೆ ಭಯಂಕರವಾದ ಆವಿನ ಮೈಬಣ್ಣವನ್ನು ಮುಚ್ಚುತ್ತಿರುವ ಉತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸ ಗುಣವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತಿರುವುದು. ಯಾವಾಗಲೂ ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗುಋಷಿ ಹೆಸರಾಂತ ಅನೇಕ ಋಷಿಗಳಿಂದ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಅರುವಿನಲ್ಲಿ ನೀ ನೋಡು ಅರನ ಕಳೆ ಕಾಣುವುದು, ಮೆರವೆಜಿದು ರಾಜಸದಿ ವರಮುನಿಯ ಬಿಡು ಮನದಿ. ಅರುವಿನಲ್ಲಿ ನೀ ನೋಡು ಅರನ ಕಳೆ ಕಾಣುವುದು, ಮೆರವೆಜಿದು ರಾಜಸದಿ ವರಮುನಿಯ ಬಿಡು ಮನದಿ. ಮರವು ಅರುವುಗಳಿಂದ ಮರವು ಅರುವಗಳಿಂದ ತೆರೆದು ನೋಡುತ್ತ ಮುನಿಯೇ, ಕಣ್ತೆರೆದು ನೋಡು. ಆತ್ಮದಲ್ಲಿ ಆತ್ಮನ ಯಾರೆಂಬುದನ್ನು ವಿಚಾರಿಸಿ ಧರ್ಮಕ್ಕೆ ಶಿರವಾಗಿ ಸುಖಿಯಾಗಿ ಬಾಳು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಏಳು ನಿನ್ನ ಗೊಡ್ಡು ಗಳಂಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸಲು ಬಂದಿರುವಿರಿ. ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ. ಮೃಗದೇವ, ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ಹೊರಡುವನು ಒಂದೆರಡು ಗಳಿಗೆಯಲ್ಲಿ. ಬಾ ಕಸ್ತುಬದಾರಿ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುದೇವನಿಗೆ. ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆ ಮಾಡಿಲ್ಲ. ನಾನೆಲ್ಲವೇ ಮುನಿಗಳಲ್ಲಿ ಅಗ್ರ ಸ್ಥಾನವನ್ನು ವಹಿಸಿರುವ ಭೃಗುದೇವ. ಕುಂದನದ ಎರಕದಂತೆ ಎರಕವಾಗಿದ್ದರೆ ನನ್ನ ಪಾದದ ಅಂಗುಲಿಯ ನೇತ್ರವನ್ನೇಕೆ ನೀನು ಕಿತ್ತಿಸಿದೆ? ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ. ಮೋಸವಲ್ಲ ಭೃಗುಋಷಿಯ ಮೋಸವಲ್ಲ. ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸದು ಅವನಿಗೆ ಮಾಡಿದ ಉಪಕಾರವೂ ಮೋಸವೇ. ಶಾಂತನಾಗು ಭೃಗುದೇವ. ನಿನಗಾದ ಪ್ರಾಯಶ್ಚಿತ್ತಕ್ಕೆ ನೀನೇಕೆ ಹಂಬಲಿಸುತ್ತಿರುವೆ? ಪ್ರಾಯಶ್ಚಿತ್ತ? ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ದ್ರೋಹಿ, ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ.
ಇದು ಯಾವ ಒಂದು ಮಹತ್ವದ ಋಷಿಯು ತನ್ನ ಉಗ್ರವಾದ ಧರ್ಮವನ್ನು ಧರಿಸಿ ಅಜಯನಾಗಿರುವನೋ ಅಂತ ಭೃಗುದೇವನ ಕೋಪಾಗ್ನಿಗೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಘ ಸಾಮನಾಗಿ ಅಷ್ಟವಸುಗಳಿಗೆ ದೇವನಾಗಿ ಅಷ್ಟಮಹಾಲಕ್ಷ್ಮಿಯಿಂದ ಪರಿಶೋಭಿಸುತ್ತಿರುವ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಶಾಪ. ಪರಶಿವನ ದಯೆಯನಗಿರುತ್ತೀರೇ, ಪರಶಿವನ ದಯೆಯನಗಿರುತ್ತೀರೇ, ಅರುಪಿತನು ಮೃಗು ಶಾಪಕ್ಕೆ ಒಡದೆ ಧೈರ್ಯದಲ್ಲಿ ಧರಿಸುವೆನು ದಶಾವತಾರವ ಪರಿಹರಿಸಿ ಶಾಪವ ಜಗದಿ ಮೆರೆಯುವೆ ಅರುಷದಲ್ಲಿ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಅಹಂಕರಿಸುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಇದರಿಂದ ನನಗಾಗೋ ತೊಂದರೆ ಏನೂ ಇಲ್ಲ. ಧಿಕ್ಕಾರದನು ಜಾತಕ ವೈನದಲ್ಲಿ ಧಿಕ್ಕಾರದನು ಜಾತಕ ವೈನದಲ್ಲಿ ಧಿಕ್ಕಾರದನು ಜಾತಕ. ಧಿಕ್ಕಾರದನು ಜಾತಕ ವೈನದಲ್ಲಿ ಧಿಕ್ಕಾರದನು ಜಾತಕ ವೈನದಲ್ಲಿ ಧಿಕ್ಕಾರದನು ಜಾತಕ. ನಾನು ಜಾರಿ ನಾನಿನ್ನ ಮದವನ್ನು ಬಂಧಿಸುವೆ. ನಾನು ಜಾರಿ ನಾನಿನ್ನ ಮದವನ್ನು ಬಂಧಿಸುವೆ. ಸಂಧಾನದಲ್ಲಿ ನೀನು ಕಿತ್ತಸದೆ ನೇತ್ರವನು. ಸಂಧಾನದಲ್ಲಿ ನೀನು ಕಿತ್ತಸದೆ ನೇತ್ರವನು. ಧಿಕ್ಕಾರದನು ಜಾತಕ ವೈನದಲ್ಲಿ ಧಿಕ್ಕಾರದನು ಜಾತಕ ವೈನದಲ್ಲಿ ಧಿಕ್ಕಾರದನು ಜಾತಕ. ಪ್ರಳಯೋಗಿ ಎಂದೆಸವ ಭೃಗುದೇವ ನಾನಿನ್ನ ಪ್ರಳಯೋಗಿ ಎಂದೆಸವ ಭೃಗುದೇವ ನಾನಿನ್ನ ಸುಳಿದು ಸುಟ್ಟಗಿದು ಸದಬಡಿದು ಬಂದಿಕನು. ಸುಳಿದು ಸುಟ್ಟಗಿದು ಸದಬಡಿದು ಬಂದಿಕನು. ಧಿಕ್ಕಾರದನು ಜಾತಕ ವೈನದಲ್ಲಿ ಧಿಕ್ಕಾರದನು ಜಾತಕ ವೈನದಲ್ಲಿ ಧಿಕ್ಕಾರದನು ಜಾತಕ. ಹೋಗು, ನನ್ನ ಶಾಪಕ್ಕೆ ಸಿಕ್ಕಿ ಭಸ್ಮವಾಗು. ಅವ್ರು ಕೊಡ್ರಿ ಅಲ್ಲೇ ಈಗ ದಕ್ಷದೇವ, ಪ್ರಸಾದವನ್ನು ಸ್ವೀಕರಿಸಿ. ಜೈ ಭವ. ಪ್ರಸಾದವನ್ನು ಸ್ವೀಕರಿಸಿ. ಶಬ್ದರಾಗು ಶತ್ರುಮುಖ. ಕಿರಿಯರಿಂದ ಹಿರಿಯರಿಗೆ ಮನ್ನಣೆ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ. ಆದರೆ ವೃಕ್ಷವನ್ನೊಳಗೊಂಡ ಬೀಜಕ್ಕೆ ಕೊಂದಿಲ್ಲ. ಛಾಲ ಬ್ರಹ್ಮ, ನಾನು ನಿನ್ನೊಡನೆ ಬರುತ್ತೇನೆಂದು ಹೇಳಿರಲಿಲ್ಲವೇ? ಸದಾ ಮನನ ದಕ್ಕಾಪತಿ ಸದಾ ವಿಜೀಲ ಇನೋಲ ಅದು ಮುದದಿ ಬೇವೆ ಸದಾ ಮನನ ದಕ್ಕಾಪತಿ. ದಕ್ಷದೇವ, ಇದರಂತೆವನ್ನು ಮುದದಿಂದ ಬೇಳ್ವೆ. ಇದರಂತೆವನ್ನು ಮುದದಿಂದ ಬೇಳ್ವೆ. ಇದರಂತೆವನ್ನು ಮುದದಿಂದ ಬೇಳ್ವೆ. ಇದರಂತೆವನ್ನು ಮುದದಿಂದ ಬೇಳ್ವೆ. ಸೌದು ಮುದರ ಕೆಡಿಸಿ ಸೌದು ಹೃದಯ ಕೇಳಿ. ಸದು ಮುದರ ಕೆಡಿಸಿ ಸದು ಹೃದಯ ಕೇಳಿ. ಸದಾ ಮನನ ದಕ್ಕಾಪತಿ ಸದಾ ವಿಶೀಲ ವಿಲೋಲ ಸೌದು ಮೊದತಿ ಬೇಳ್ವೆ. ಸದಾ ಮನನ ದಕ್ಕಾಪತಿ. ಹೇಳಿದನು, ಇವರ ಬೆವರಿಕೆ ಮಾತನ್ನು ಹೇಳಿದನು. ಆದರೆ
ಈ ದೇವತೆಗಳ ಸಮ್ಮಿಲನದಲ್ಲಿ ಕಾರ್ಯವು ಮಿಂಚುವಾಗಿತ್ತು. ಏನು ಈ ದಕ್ಷ ಬ್ರಹ್ಮನ ಮಾತು ಈ ಬಡ ದೇವತೆಗಳ ಸಮ್ಮೇಳನದಲ್ಲಿ ಉಲ್ಲಂಘನೆ? ಸಂಶಯವೇನಿದು ದಕ್ಷದೇವ? ಸಂಶಯವೇನೋ ದಕ್ಷದೇವ? ಪರಮೇಷ್ಠೆ ನೆರೆದ ಸುರಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಭಯ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಮಹೇಶನ ಭಯವಿಲ್ಲ ಪ್ರಭುದೇವ. ನಾನು ಮಹೇಶನ ಭಯಕ್ಕಾಗಿ ಹೇಳಲಿಲ್ಲ, ನಿನ್ನ ಹಿತಕ್ಕಾಗಿ ಹೇಳಿದನು. ನಾನು ಅದನ್ನು ಬಲ್ಲೆನು. ಆ ಶಿವ, ಈ ಶಿವ ಸದಾ ಶಿವನೆಂದು ಹೊಗಳುತ್ತಿರುವರ ಆ ಗೊಡ್ಡುಗರವರನ್ನು, ಈ ಬ್ರಹ್ಮನಂತ ಗೊಡ್ಡು ವೈದಿಕನು ಅವನೆಲ್ಲಿ ಆ ಸಾಂಬ ಶಿವ? ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಲಾಧರನು ಬಸಿತಾಂಗ ಭೂಷಿತನು ಆದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು ದಕ್ಷ ಬ್ರಹ್ಮನ ಜಾಮಾತದಂತೆ. ದಕ್ಷ ಬ್ರಹ್ಮನ ಜಾಮಾತ? ಆ ನೆರೆದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ಸಮೃದ್ಧೆಯಿಂದ ನಮಸ್ಕರಿಸುವಾಗ ಆ ಶಿವನೇಕೆ ಶಬ್ದನಾಗಿ ಕುಳಿತಿರುವನು? ಅದೊಂದು ಹಳೆಯ ಮಾವಂದಿರ ಮೌನ ಭಾವವಲ್ಲವೇ? ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನು ಅಲ್ಲ, ಅವನೋರ್ವ ಋಷವೇಶವನ್ನು ಧರಿಸಿರುವ ಮೂಗುಮಾರಿ. ದಕ್ಷದೇವ, ಮಾರಿಯನ್ನ ಬೇಡ ಮಹಾದೇವನನ್ನ. ಮಾರಿಯಂತೆ ಮುನಿದು ಮರದೇಳುವ ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು. ನಾನು ಕಾಡುತ್ತಾನ ಬುಧ ವೈರವೋ, ನಾನು ಕಾಡುತ್ತಾನ ಬುಧ ವೈರವು, ಉಡನ ತರಿವ ದುರದೀರನೋ ಸುಖದೇವ, ಉಡನ ತರಿವ ದುರದೀರನೋ ನಾನು ಕಾಡುತ್ತಾನ ಬುಧ ವೈರವೋ, ಉಡನನ್ನು ಬಂಧಿಸಿ ಭೋಗಗಳು ರಂಗಿ ಪದವ ಭಕ್ತಿಪ ಭರದಿಂದ ಸುಖದೇವ, ನಾನು ಬಂಧಿಸಿ ಮುದಗಳು ರಂದಿ ಪದವ ಬರ್ಗಿತ ಭರದಿಂದೋ ಕಡಿದು ತಡಗುವೆ ಮುದೋದಿ ವೀರನ ಸುಖದೇವ, ಕಡಿದು ತಡಗುವೆ ಮುದೋದಿ ವೀರನ ತಡಕ್ಕಾಡಿಯಲ್ಲಿ ಜಯಿಸುವೆ, ತಡಕ್ಕಾಡಿಯಲ್ಲಿ ಜಯಿಸುವೆ. ಸದಾನನಂ ಇದು ಸಿಯಂ ಸದಾನನಂ ಇದೋರಿಪೆ ಸುಖದೇವ, ಸದಾನನಂ ಇದು ಸಿಯಂ ಸದಾನನಂ ಇದೋರಿಪೆ, ಸದಾನನಂ ವಿದೂತಿಯ ಸದಾನನಂ ಇದೋರಿಪೆ ಸುಖದೇವ, ಸದಾನನಂ ವಿದೂತಿಯ ಸದಾನನಂ ಇದೋರಿಪೆ. ಉಡನಲು ಕಡುತ್ತನ ಉಡನ ತರಿವ ದುರದೀರನೋ, ಉಡನ ತರಿವ ದುರದೀರನೋ, ಉಡನಲು ಕಡುತ್ತನ ವೈರವ ಉಡ ವೈರವ ಉಡ ವೈರವೋ. ದಕ್ಷಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ನಿನಗೆ ವೈರತ್ವವು ಬೇಡ. ವೀರಸೇನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಂಟ್ಯರಾಣಿ ಇದಲ್ಲ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆಯಾ ಪ್ರಭುದೇವ ಈ ಬಡ ದೇವತೆಗಳ ಮಾತನ್ನು? ದಕ್ಷ ಬ್ರಹ್ಮ, ಸದಾ ಶಿವನು ನಾಗಾಭರಣ ಶೃಂಗಾರನಲ್ಲವೇ? ನಾಗಾಭರಣ ಶೃಂಗಾರ? ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿ ಸರಮಾಲೆಗಳನ್ನು ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಆ ದರಿದ್ರ ಪರಶಿವನು ನಿನಗೆ ಶೃಂಗಾರ ಭೂಷಿತನೋ? ನದೀಸಿ ಸಂಬಳವೇ ಇಲ್ಲದ ಹೊಗಳು ಭಟ್ಟ ನೀನಾದೇ ಸಾಂಬ ಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕೌಪೆಯನ್ನು ತೊಟ್ಟಿಕೊಂಡು ಶರೀರಕ್ಕೆ ಹೆಣದ ಬೂದಿಯನ್ನು ಬೆಳೆದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದುಕೊಂಡು ಬೀದಿಗಳಲ್ಲಿ ಹಲದಾಡುವ ಭಿಕ್ಷುಕನು ನಿನಗೆ ಶೃಂಗಾರ ಭೂಷಿತನೋ? ದಕ್ಷವೀರ, ಕನಕ ಮಂದಿರನೆಂದು ಭಕ್ತಾದಿರನೆಂದು ಸರ್ವೇಶ್ವರನೆಂದು ಪರಶಿವನಿಗೆ ನಿನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯಾ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾನು ಕೊಟ್ಟ ಮಗಳು ಓರ್ವ ಸ್ಮಶಾನವಾಸಿಗೆ
ಹಸುವೆಯನ್ನು ಸಂತೆಗೆ ಹೊತ್ತು ಮಾರುವ ಒಂದು ಮುದತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಬಂಡ ಪರಶಿವನಿಗೆ ಮರುಳಾದಿ. ಅಲ್ಲದೆ ಮಗಳನ್ನು ಕೊಟ್ಟು ವಿವಾಹ ಮಾಡಿದೆ. ಸಂಖ್ಯೆ ಸಂಖ್ಯೆ ಇಲ್ಲದ ರುದ್ರನಿಗೆ, ಅನೇಕ ಪಿಶಾಚಿಗಳ ಅಧಿನಾಯಕನಿಗೆ ಮಗಳನ್ನ ಜದಿಯಾನ ನೋಡಿ ಇದೊಂದು ಬಾರಿ ಪ್ರತಿದಾನ ಸಂಶಯ ಸ್ತಬ್ಧನಾಗು. ಈ ನನ್ನ ಸಾಮಿತ್ರನನ್ನು ಸುಮ್ಮನಿರಬೇಕಾಗಿದೆ. ಸಾಕು ಬಾಯ ಮುಚ್ಚು. ಮೃಗುದೇವ, ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲು ಹಾಳೆಯನ್ನು ನಾಯಿ ಮುಟ್ಟಿದಂತಾಯಿತು. ಈ ಯಜ್ಞ ಸಮಾರಂಭವು ನಡೆಯಲಿ. ನಾವು ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸಬೇಕು. ನಡೆಯಲಿ, ಹೋಗೋಣ. ಸದಾಶಿವ ಮೂರ್ತಿಯೇ ಮನ ಬಂದಂತೆ ಮಾತನಾಡಿದ ದಕ್ಷ ಬ್ರಹ್ಮನ ಮಾತಿಗೆ ಮನ ನೋಯಿಸಬಾರದು. ಮದಮುಖರ ಪರಮೇಶ್ವರ, ದಕ್ಷಬ್ರಹ್ಮನ ಮಾತುಗಳನ್ನು ಮನ್ನಿಸಿ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಆನಂದಿಸು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮುಂದಿನ ಕಾಲಚಕ್ರ ಗತಿಯಲ್ಲಿ ಗತಿಸಿ ಹೋಗುವರು. ದೇವತೆಗಳಾದ ನೀವು ಸುಖವಾಗಿ ಬಾಳಿ ಅಭಯನ್ನು ಕೊಟ್ಟಿರುವೆನು. ಹರಿಕುಲ ಕಂಠೀರವ ರಾಜೋತ್ತಂಗ ಭೃಂಗ ಸುರಹಂಸ ಮಾನಸೋದ್ಭವ ದಕ್ಷ ರಾಜೇಂದ್ರ ವಿಜಯೀ ಭವ, ವಿಜಯೀ ಭವ, ವಿಜಯೀ ಭವ. ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನೇ ಸೃಷ್ಟಿಸಿದ ಈ ದುರಧೀರ ದಕ್ಷೇಂದ್ರನಿಗೆ ಸುರಸತ್ರದಲ್ಲಿ ಪ್ರಭಂಜನ. ಝಂಝಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ಕ್ರುದ್ಧ ವಯಸ್ಸುಗಳಂತೆ ಹಾರಾಡುತ್ತಿರುವಾಗ ದುರ್ಧರೇಂದ್ರ ವಿಜಯನಾದ ಈ ದುರಧೀರನಾದ ದಕ್ಷ ಜಾತಿಯರಿಗೆ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರದೇಳುತ್ತಿರುವ ಅಪ್ರಥಮ ಛಲದಾತನಿಗೆ ಸುರಸತ್ರದಲ್ಲಿ ಪ್ರಭಂಜನ. ಎಂದಕ್ಷೇಂದ್ರ ಧರಿಸಿಪ್ಪನಿ ಕರೆದೊಳ್ ಭೈರವಿಯ ಉರಿ ಜ್ವಾಲೆಯಂ ಬರ್ಬರ ದೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿ ಪ್ರಜ್ವಲಿಸಿರ್ಪ ಈ ದುರಧೀರ ದಕ್ಷೇಂದ್ರನಿಗೆ ಸುರಸತ್ರದಲ್ಲಿ ಪ್ರಭಂಜನ, ಪ್ರಭಂಜನ, ಪ್ರಭಂಜನ. ಅದೇಕೆ ಅದೇಕೆ ಪಶ್ಚಾತ್ತಾಪ ಬರುತ್ತಿರುವೆ ದಕ್ಷೇಂದ್ರ? ನೆರೆದ ಮಹೋತ್ಸವೆಯಲ್ಲಿ ವಿದ್ಯಾಧರನ್ನು ನೇಳಲು ನೆನಸಾಯಿತು. ಏನೋ ಜಂಬೂಕದ ಕೂಗು ಗಗನಕ್ಕೆ ಕೇಳಿ ಬರುತ್ತಿರುವುದು. ಅಂದ ಮೇಲೆ ಆ ದೇವತೆಗಳಿಂದ ನಿಮಗೆ ಏನಾಗಬೇಕು? ಹೋಗಬೇಕಾದ ಕಾರ್ಯವನ್ನು ಹೋಗ ಮಾಡಿದನೇ ಭೃಗುದೇವ. ಹಿಂದಿರುಗಿ ನೋಡಿ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಹತ್ಯಪಮಾನ, ಹತ್ಯಪಮಾನ. ಶಾಂತನಾಗೋ ರಾಜೇಂದ್ರ. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾದರೂ ಆಗಬಹುದು. ಅಪಘಾತ ದಾವಾಜ್ಞತೆ ದಗದಗಿಸುತ್ತಿರುವ ಜಠರಾಗ್ನ ಸಂಧಿಸಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ದಕ್ಷದ ಪರಿಬೋಧ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಈ ಖರಖಡ್ಗವನ್ನು ಸಪ್ತಂಬುದಿಯಲ್ಲಿ ಹಜ್ಜಲಿ ಇಲ್ಲ. ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಈ ಭೃಗುದೇವನಿಗೆ ಮೀಸಲಾಗಿರುವುದು. ಭೃಗು ಹಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ, ಚಿಕಿತನಾದನಿ ಗುರುದೇವ. ಆತ್ಮಹತ್ಯೆ ಅಪಮಾನದಲ್ಲಿ ತೇಲಾಡುತ್ತಿದ್ದ ಈ ದಕ್ಷ ಬ್ರಹ್ಮನ ವೀರರಸವು ನಿಸ್ಸಾರವಾಯಿತು. ನಿಸ್ಸಾರ. ಎಂದೆಂದಿಗೂ ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನು ಚಕಿತನಲ್ಲ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಸಮ್ಮೇಳನವಲ್ಲ, ಸೆಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು ಮಿಂಚಿನ ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ನಿನಗಾಹುವುದು. ದಕ್ಷ ಯಜ್ಞ ಅದನ್ನು ಮಾಡುವವರು ಯಾರು ಭೃಗುದೇವ? ಭಯಂಕರನಾದ ಈ ಭೃಗು ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಭೂದರನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಮಾರಣ ಮಹಾಯಜ್ಞವನ್ನು ಹೂಡುವೆನು. ಅದು ಸಾಧ್ಯವೇ ಭೃಗುದೇವ? ಅಸಾಧ್ಯವಾದ ಕಾರ್ಯವೊಂದಿಲ್ಲ ಈ ಭೃಗುವೀರನಿಗೆ. ಒಂದೆರಡು ದಿನಗಳಲ್ಲಿ ದಕ್ಷ ಮಾರಣ ಮಹಾಯಜ್ಞದ ಸಮಾಚಾರವನ್ನು ಹೂಡುವೆನು. ಇದಕ್ಕೆ ಪರಶಿವನ ಪರಮಾವಧಿಯನ್ನು ನೋಡಿ ಯಕ್ಷ ಗಂಧರ್ವರು ಸಂತೋಷ ಪಡಲಿ.
ಇದಕ್ಕೆ ಆವಿರ್ಭಾಗ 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 ಸಭಾಂಗಣದಿ ಭಯವನ್ನು ಹಮ ಭಯ ದಗದಗಿಸೆ ಋಗುದೇವ ದಕ್ಷ ಸಭಾಂಗಣದಿ ಭಯವನ್ನು ಹಮ ಭೂಮಿ ಭಯ ದಗದಗಿಸೆ ಋಗುದೇವ ದಕ್ಷ ಧೂಮಧಾಂತ ಭೂತ ಮೆರದು ಪರದಿ ಋಗುದೇವ ದಕ್ಷ ಧೂಮಧಾಂತ ಭೂತ ಮೆರದು ಪರದಿ ದರ ದುರದಿ ಸ್ಥಿರವರಿದು ಕರೀರನ್ ಸಭಾಂಗಣದಿ ಭಯವನ್ನು ಹಮ ಭೂಮಿ ಭಯ ದಗದಗಿಸೆ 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 ಯಜ್ಞದ ಶಿವನನ್ನು ಬಂಧಿಸಿ ಮೆರವೆ ಗಂಗೋದರನು ಹಿಡಿಯುತ್ತಲೇ ಋಗುದೇವ ದಕ್ಷ ಯಜ್ಞದ ಶಿವನನ್ನು ಬಂಧಿಸಿ ಮೆರವೆ ಗಂಗೋದರನು ಹಿಡಿಯುತ್ತಲೇ ಶೂಲಪಾಣಿಯ ರುಂಡವು ಹರಿದು ಋಗುದೇವ ದಕ್ಷ ಶೂಲಪಾಣಿಯ ರುಂಡವು ಹರಿದು ಜಗದಿ ಕಡಿದು ಹಿಡಿದು ಸಭ ಎಡದಿ ಭಯವನ ಸಮ ಭೂಮಿ ಭಯ ತಗದಗಿಸೆ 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 ಹಾರನ್ನು ತಿಳಿದು ಪಲ್ಲಿಸಿ ಬರುವೆ ಕಪಾತಾನಿಗೆ ಬಲಿಯನ್ನು ಕೊಡುವೆ ಅಲಪ್ರಭ ಹಾರನ್ನು ತಿಳಿದು ಪಲ್ಲಿಸಿ ಬರು ಕಪಾತಾನಿಗೆ ಬಲಿಯನ್ನು ಕೊಡು ಈ ಚೂಲದಲ್ಲಿ ಚಿರವನ್ನು ತರಿದು ಲಾಲಬ್ರಹ್ಮ ಈ ಚೂಲದಲ್ಲಿ ಚಿರವನ್ನು ತರಿದು ಫಲ ಫಲ ಹೃದಯದ ಪಡಿವೆ ಪಾಪ ತರಿದಿ ಬೆರವನ ಪಾಪ ಹುಯಿ ತಗ ತರಗರಿಸಿ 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 ಮನಸ್ಸಿನ ವಿಕಸಿತ ಪರಿಯನ್ನು ವಿರಿಚಿತ ಭೂಮಿಯ ದರಿದು ಮೆರವೇ ಮನಸ್ಸಿನ ವಿಕಸಿತ ಪರಿಯನ್ನು ವಿರಿಚಿತ ಭೂಮಿಯ ದರಿದು ಮೆರವೇ ಧರೋಧಿಪದ ಖಡುಕನ ಸದನ ಕುತಂಠನ ಸದನ ಕೆಡುಕು ಫಲ ಫಲ ಹೃದಯವನ್ನು ಸಮ ಹರಿದು ಫಲವನ ಸಮ ಹುಯಿ ತಗ ತರಗರಿಸಿ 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 ಕೃತವ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತವ ಕೃತವ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತವ ಜಟದ್ಧಾರನ ಜಗದ್ಭಯಕನ ವಿಹಾರ ವಿರೋಧ ವಿಭಂಜನ ಜಟದ್ಧಾರನ ಜಗದ್ಭಯಕನ ವಿಹಾರ ವಿರೋಧ ವಿಭಜನ ಚರ ಮರಣ ಜಯ ವಿಘಾತ ಮೃಗುವರ ಚರ ಮರಣ ಜಯ ವಿಘಾತ ಮೃಗುವರ ಮನಃಶಾಂತಿಕರ ಸಹಸ್ರಾರು ಸುತಪ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತಪ ಹರಿವರ ಋತ ಗಣ ಗಣದ ಗಣದ ಗತಿ ಗಮನ ಗತಿಯ ಗುಣದ ಹರಿವರ ಋತ ಗಣ ಗಣದ ಗಣದ ಗತಿ ಗಮನ ಗತಿಯ ಗುಣದ ಧರಣಿಯಾಗ ಬಿದು ದುರಂತ ಬಿಗಿತ ಧರಣಿಯಾಗ ಬಿದು ದುರಂತ ಬಿಗಿತ ಸುರ ವಿಜಯ ರಣಗತುವ ಧರಿಸುತ್ತದೆ ಕೃತಪ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ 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 ಬೆರವೆ ಕೃತಪ ನನ್ನ ಆಶ್ರಮಕ್ಕೆ ಮುಕುಂದನೊಡನೆ ಬಂದ ಪರಶಿವನು ತನ್ನ ಹಣಗಣ್ಣನ್ನು ಉಳಿಸಿಕೊಂಡು ಮುಕುಂದನಿಗೆ ಪ್ರೇರೇಪಿಸಿ ನನ್ನ ಹಂಗಾಲಿನ ನೇತ್ರವನ್ನು ಕೇಳಿಸಿದನು. ಅಲ್ಲದೆ ದೇವತೆಗಳ ಅಗ್ನ ಪೂಜೆಗೆ ತಾನೇ ಕಾರಣನಾದನು. ಆದರೆ ನಿನ್ನೆ ನಡೆದ ಸತ್ರ ಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಹುಟ್ಟಿದವು. ಯಾವುದಕ್ಕೂ ಪರಶಿವನು ಮಾತನಾಡಲೇ ಇಲ್ಲ. ದಕ್ಷನಾದರೂ ಆ ಪರಶಿವನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವನು. ಅದು ಹರಿವರ ಋತ ಗಣ ಗಣದ ಗಣದ ಗತಿ ಗಮನ ಗತಿಯ ಗುಣದ ಹರಿವರ ಋತ ಗಣ ಗಣದ ಗಣದ ಗತಿ ಗಮನ ಗತಿಯ ಗುಣದ ಧರಣಿಯಾಗವಿದು ದುರಂತ ವಿಗಿತ ಧರಣಿಯಾಗವಿದು ದುರಂತ ವಿಗಿತ ದುರ ವಿಜಯ ರಣಕತ್ವ ಧರಿಸುತ್ತದೆ ಕೃತಪ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ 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 ಬೆರವೆ ಕೃತಪ.
ಅಮರೇಶ, ದೇವತೆಗಳ ಛತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಅಗ್ರಪೂಜೆ. ಅಲ್ಲದೆ ನನ್ನ ಪಾದೋದಕ್ಕೆ ಪ್ರಸಾದದಿಂದ ಧನ್ಯರಾದರೂ ಸುರಗಂಧರ್ವ ಕೋಟಿಗಳು. ಆದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮುಮ್ಮಾರುತ್ತಿರುವುದು ಮಹಾದೇವ. ಅದನ್ನು ವಿಚಾರಿಸು ನಂದೀಶ್ವರನಲ್ಲಿ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಅದನ್ನು ಕೇಳಿದರೆ ಮನಮರುವುದು ತಾಯಿ ನಿಮಗೆ. ಬಸವೇಶ್ವರ, ನನ್ನ ಮನಮರುಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ, ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ಆದಿಶಕ್ತಿ ಅರಸನ ಅಂದವಾದ ಮುಖ ಕಾಂತಿ ಕುಂದಿದೆ ಅಂದರೇನು ತಾಯಿ? ವಿಶ್ವೇಶ, ಕೈ ಕಂಕಣವನ್ನು ನೋಡಲು ಕನ್ನಡ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುವುದು. ಅದೇನೆಂದು ಬೇಗನೆ ಹೇಳು. ಮಂಜು ಹನಿಗಳು ಪುಸಿಗೆ ತೊಡೆದ ತಾವರೆಗೆ ಭಂಗವೇ? ನಿಧಾನಿಸು. ನಿಧಾನಿಸು ನಂದೀಶ್ವರ, ಅದನ್ನು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ ಹೇಳಬಾರದು. ಅದೇಕೆ ಪತಿದೇವ? ಅದನ್ನು ಕೇಳಿದರೆ ಪ್ರಮಾದವಾಗುವುದು ಸತಿ. ಅದು ಮುಂದೆ ನಿನಗೆ ಗೊತ್ತಾಗುವುದು. ನಂದೀಶ್ವರ, ಕೇಳಿದೆಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವೆಯಾ? ನಂದೀಶ್ವರ, ಇರಬೇಕು, ಮಾತಾಡಿ. ಸ್ವಾಮಿ, ನಂದೀಶನ ಮಾತು ಕೇಳಿದಿರಾ? ಶಾಂತಳಾಗು ಗೌರಿ. ನಿನ್ನ ಸಹೋದರಿಯರು ದಕ್ಷಿಣ ಲಯಕ್ಕೆ ಹೋಗುತ್ತಿರುವುದನ್ನು ನಾನು ಬಲ್ಲೆನು. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೀಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ರಾಜೇಶ್ವರಿ, ಆ ಸಂಭ್ರಮವನ್ನು ನೋಡುವ ಅಗತ್ಯವೂ ನನಗಿಲ್ಲ. ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪ ರಚಿಸಿದ ನನ್ನ ತಂದೆ ದಕ್ಷದೇವ. ಆತನ ಮಗಳು ನಾನಲ್ಲವೇ ಶಂಕರ? ಅದ್ಯಾರಿಗೆ ಗೊತ್ತು ನೀನು ದಕ್ಷನಿಗೆ ಮಗಳೆಂದು? ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಮಹೋತ್ಸವಕ್ಕೆ ಹೋಗಬಾರದೇವೋತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆ ಮರಿಯು ಕೋಗಿಲೆ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಹಾಗೆ ನೀನು ದಕ್ಷನಿಗೆ ಮಗಳಾಗಿದ್ದರೆ ಕರೆಸುತ್ತಿದ್ದ ನಿನ್ನ ತಂದೆ ದಕ್ಷದೇವ. ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಂಗಳ, ನೀನು ದಕ್ಷನಿಗೆ ಮಗಳೂ ಅಲ್ಲ, ನಾನು ಜಾಮಾಂತನೂ ಅಲ್ಲ. ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ, ಪಿತ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು, ಹೇಳಿದೆನು. ಆದರೆ ರಾಜಸದಿಂದ ಕೂಡಿದ ಓರ್ವ ಅಹಂಕಾರಿ. ಕಾಡಿನಲ್ಲಿರುವ ಮೃಗಗಳಿಗುಂಟು ಶಾಂತಿ, ಉತ್ತದಲ್ಲಿ ವಾಸಿಸುತ್ತಿರುವ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷ ದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯಲೇಕೆ ಆ ಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂದರ್ಭವೂ ಉಂಟು, ಮಾತನಾಡಿದನು ಮಹಾದೇವಿ. ಮರುಗಳಿಸಿ ಕರೀತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರಡೆಯ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಸೆಳೆಯುತ್ತಿರುವ ಕಾಲಪಾಸ. ಯಾವ ಪಾಶವಾದರೇನು? ತಂದೆಯ ಮನೆ ಎಂದರೆ ಚಿಕ್ಕಂದು ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು ಸ್ವಾಮಿ. ಅಟಬೇಡ ಸತಿ, ನಮ್ಮಲ್ಲಿನ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನೇ ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾಂತನೆಂದು ತಿಳಿಯದೆ ಕೃತ ನನ್ನಲ್ಲಿ ವೈರತ್ವದ ಮಾತುಗಳನ್ನೇ ಗಳಿಸಿದನು. ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡ್ತಿರೋ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನವು ನೋಯುವುದೆಂದು ಸುಮ್ಮನಿದ್ದನು. ಕೇಳು, ನಿನ್ನೆ ನಡೆದ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿಮ್ಮಪ್ಪ ದಕ್ಷ ದೇವನಿಗೆ. ಏನು ಮನ ಬದಲಾಯಿತೆ? ಅಲ್ಲಿ ಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆ ದಕ್ಷ ದೇವನು? ಏನು ಸಂತೋಷ ಪಟ್ಟನೇ ಆ ನಿನ್ನಪ್ಪ ದಕ್ಷ ದೇವ? ಬಾಳ ನಿಧಿಯನ್ನು ಬಳಸಿಕೊಂಡಿರುವ ಕಾಳಿಂಗ ಸರ್ಪದಂತೆ ನನ್ನನ್ನು ಜಾಮಾಂತನೆಂದು ತಿಳಿಯದೆ
ನಿಷ್ಠೂರವಾದ ನಿರಂತರವಾದ ವೈರತ್ವದ ಮಾತುಗಳನ್ನೇ ಗಳಿಸಿರುವನು. ತಂದೆ ಮಾತು ಬೀಸಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತ್ತೆನ್ನೊಡಲು ಆ ಭವ್ಯ ಸತ್ರೆಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮ್ಮಿತಿಗಳಂತೆ ನನ್ನನ್ನು ಹೊಗಳಿ ಬರುತ್ತಿರುವ ದೇವ ಮಂತ್ರಗಳಿಗೆ ನಿಮ್ಮಪ್ಪ ದಕ್ಷ ದೇವನ ಕಠೋರವಾದ ನಿರಂತರವಾದ ಮಾತುಗಳಿಂದ ಅಲ್ಲಿ ಉಕ್ಕಿ ಬರುತ್ತಿರುವ ಮಂಗಳನಾದವನ್ನು ಮರಮಾಚಿತು. ಸತಿ ಭೃಗುದೇವನಲ್ಲದೆ ಮತ್ಯಾರನ್ನೂ ಮಾತನಾಡಿಸಲಿಲ್ಲ. ಆದರೂ ನಿನ್ನಲ್ಲಿರುವ ಬಾಂಧವ್ಯ ಪ್ರೇಮಕ್ಕಾಗಿ ನಾನು ಮೌನವಾಗಿ ಕುಳ್ಳಿರಿಸಿದ್ದೆ ಆ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಇಂಥ ಅನಿವಾರ್ಯ ಒಂದು ಸಂಸಾರದಲ್ಲಿ ಇಷ್ಟೋ ಬರುವುದು, ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರರ ಪಾಡೇನು ಶಂಕರ? ಆದಿಶಕ್ತಿ, ಯುದ್ಧ ರಂಗದಲ್ಲಿ ಅರಿತವಾದ ಶಸ್ತ್ರಾಯುಧಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸೈರಿಸಬಹುದು. ಆದರೆ ನಿನ್ನ ತಂದೆ ದಕ್ಷ ದೇವನ ಮಾತುಗಳೆಂಬ ಹರಿತವಾದ ಹಲಗು ನನ್ನ ಒಡಲನ್ನು ತಾಗಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ಬುಗೀಲೆಂದು ನನ್ನ ಹೃದಯಾಗ್ನಿಯು ಉರಿಯುತ್ತಿತ್ತು. ಅದನ್ನು ತಿಳಿದು ಪಾಷಾಣ ಹೃದಯನಾದ ದಕ್ಷ ಬ್ರಹ್ಮನು ತನ್ನ ಗುರುವಾದ ಭೃಗುದೇವನ ಕುತಂತ್ರದ ಮಾತುಗಳಿಂದ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡಿದನು. ಮಾರಣ ಮಹಾಯಜ್ಞವನ್ನು ಮಾಡುವವರು ಯಾರು? ಕರ್ಮದನುಬಂಧದ ವಜ್ರ ರಸದಿಂದ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲಿಟ್ಟ ಉಗ್ರ ರಸವೇ ಸೋಮರಸ. ಅಲ್ಲಿನ ಆತ್ಮವನ್ನು ಬಂಧಿಸಲ್ಪಟ್ಟ ಕಪಾಲಿ ಪಾತ್ರೆಗಳೆಂಬ ಶಿವೇಕ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಓಮಾಗ್ನ ಕೊಂಡದಲ್ಲಿ ದಕ್ಷ ಬ್ರಹ್ಮನಂತ ಸಾವಿರಾರು ಕರ್ಮಬಂದಿಗಳು ಬಂದರು ಬುಗೀಲೆಂದು ಭಸ್ಮವಾಗಿ ಹೋಗುವರು. ಮಾರಣ ಮಹಾಯಜ್ಞ ಹೂಡುವವರು ಯಾರು? ನಾನಲ್ಲವೇ? ಇದನ್ನು ತಿಳಿದಿದ್ದರು ವಿವೇಕರಹಿತನಾದ ಆ ನಿನ್ನ ತಂದೆ ದಕ್ಷ ಬ್ರಹ್ಮ. ಸ್ವಾಮಿ ಪ್ರಾಣೇಶ್ವರ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೇನು? ಸತಿ, ದಕ್ಷ ಬ್ರಹ್ಮನಿಗೆ ನಿನ್ನ ಮಾತುಗಳು ಹಿತಕರವಾಗಿ ತೋರುವುದಿಲ್ಲ. ಅಲ್ಲದೆ ನೀನು ಅಲ್ಲಿಗೆ ಹೋದರೆ ನಿನಗೆ ಹಾನಿ ತಪ್ಪದು. ಸ್ವಾಮಿ ತಂದೆ ನಿರಾಕರಿಸರೇನು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಸ್ವಾಮಿ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಭಾವ ಎನ್ನ ಜೀವ ನೀನೆ ಓ ದೇವಾ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ, ಪ್ರಾಣೇಶ್ವರ, ಸಕಲ ಸುರರೆಲ್ಲ ಸಾಗುತ್ತಿಗರಯ್ಯ ಗಾನ ಮೇಳದಲ್ಲಿ, ಹೃದಯ ಕಲಕುತ್ತಿದೆ ಎನ್ನ ಕರೆಯುತ್ತಿ ಮಂತ್ರಘೋಷದಲ್ಲಿ, ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ, ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ, ನಿನ್ನ ಸತಿ ನಾನು ನನಗೆ ಭಯವೇ ಲೋಕ ಮಾತೆ ನಾನು,
ಭಾವ ಎನ್ನ ಜೀವ ನೀನೆ ಓ ದೇವ ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ ಹರನೇ ನೀನೊಲ್ಲೆಯ ಶಿವನೇ ನೀನೊಲ್ಲೆಯ. ಹೇ ದಯಾಮಯನಾದ ಪರಮೇಶ್ವರ, ನಾನು ಮಾಡಿದ ಅಪರಾಧವಾದರೆ ಏನು? ನಿನಗಾದ ಅಪಜೀವ ನನಗಲ್ಲವೇ? ಮಾತನಾಡು ಸ್ವಾಮಿ, ಮಾನ್ಯ ಮನದಾಸಿನ ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಸ್ಕರಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ ರಾಜರಾಜೇಶ್ವರಿ. ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ, ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ, ಮಹಾಯಜ್ಞದಲ್ಲಿ ಫಲವಿಲ್ಲ. ಮಹಮಧಾಂದ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಪೋಗದಿರುತ್ತಾಯೇ ಪೋಗದಿರುತ್ತಾಯೇ ಅಮ್ಮ. ಸತಿ ಎಚ್ಚರ, ನನ್ನ ಜೀವನ ಚಕ್ರ ಸೂತ್ರಧಾರಕನಾರು ಅವನೇ ಅವನೇ ಓ ಶಿರ್ವಾಣಿ ನುಡಿತಿರುವ ತಾಂಡವ ಮೂರ್ತಿಯು. ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು. ನನಗುಂಟೆ ಹಾನಿ ದಕ್ಷ ದೇವನಲ್ಲೇ ಅಥವಾ ಮತ್ತೊಬ್ಬ ದೇವನಲ್ಲಿ? ನೋಡಿದ್ಯಾ ದೇವ ನನ್ನ ಮಹತ್ತರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಸದಾಶಿವರನ್ನು ಒಟ್ಟುಗೂಡಿಸ ನನಗೆ ಧಿಕ್ಕಾರವೇ? ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆ ಕೈಲಾಸಪತಿ. ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನೀಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಸ್ವಾಮಿ, ಪ್ರಾಣೇಶ್ವರ,
ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡಗಳ ಅಧಿನಾಯಕನೆಂದು ಹೆಸರಾಂತ ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಜ್ಜಾಲ ಬ್ರಹ್ಮ ಜಾಲರೇ ಅದ್ಭುತ ಪರಾಕ್ರಮಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವೇ ಈ ಪರಶಿವನಿಗೆ. ಭೃಗುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ಲವೇ? ಬಾಪು ಬಾಪು ವಜ್ರದೇಹಿ, ನೆನದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ಬಾಪು ಜಠಾಧಾರಿ, ನೀನಲ್ಲವೇ ನನ್ನ ಅಗ್ರ ಪೂಜಾರನಾದ ಗುರುದೇವ. ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ಯಜ್ಞವು ಎಂದಿಗೂ ಫಲಿಸಲಾರದು. ಭವಾನಿ ಯಾರು? ಅವಳ ಅರಸನಾರು? ಭವಾನಿ ಅರಸನೇ ನಿನ್ನ ಮಗಳು. ಭವಾನಿಯ ನಿನ್ನ ಮಗಳು. ಅವಳ ಅರಸನೇ ನಿನ್ನ ಜಾಮಾತನಾದ ಸಾಂಬಶಿವ. ನನ್ನ ಜಾಮಾತನದ ಸಾಂಬಶಿವನಿಗೆ ಏಕೆ ಈ ದಕ್ಷ ಯಜ್ಞದ ಆಸೆ? ನಮಃ ದುರ್ಗಾಯೇ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ಭಯಂಕರ ಶಕ್ತಿಯೇ ಸ್ವಾಹ. ಓಂ ದುರ್ಗಾದೇವಿಯೇ ನಮಃ. ಚಂಡಿಕಾ ಶಕ್ತಿಯೇ ಸ್ವಾಹ. ಓಂ ಭಯಂಕರ ರೂಪಿಣಿಯೇ ನಮಃ. ಶಕ್ತಿಯೇ ನಮಃ. ಅಪ್ಪ ಅಪ್ಪ, ಅದಿ ಅಕ್ಷಮಾನ ನಿಲ್ಲಿಸಬೇಡ. ದಕ್ಷ ದೇವನನ್ನು ಬಲತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷದೇವಿ ನನ್ನ ಪಾಲನ ದೈವ. ದಕ್ಷ ದೇವನು ನಿನ್ನ ಭಾಗದ ಮೃತ್ಯು. ಜೈನಲ್ಲಿ ವೈರಬೇಡ. ಯಜ್ಞ ವಿಜಯನಲ್ಲಿ ಹಠಬೇಡ. ಇತನಿಂದ ನೀನು ಮಾಡುವ ದ್ವೇಷಿ. ಇತನಿಂದ ಮಾಡುವ ದ್ವಾಸಿ. ಪರಶಿವನನ್ನೇ ಮರೆತ ಘಾತುಕ. ಹೊರ ತಂದೆಯನ್ನು ಮರೆತ ಘಾತುಕಿ. ಛೀ! ಛೇ! ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ನೀನು ನನ್ನ ಮಗಳೇ ಅಲ್ಲ. ತಿರುಗಾಗು. ಅಗ್ಗಲಾಗು. ದಕ್ಷ, ಅದಿ. ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ವಿಷ್ಣುವಲ್ಲ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ ಅದಿ. ಕರದಿ ಶಿರವ ಛೇದಿಪೆ ಅದಿ. ಕರದಿ ಶಿರವ ಛೇದಿಪೆ ಅವರ ಋತುವನಪಿ ಕರದಿ ಶಿರವ ಛೇದಿಪೆ ಅದಿ. ವೇದವೇದಮಯಗಳು ಹೃದಯದ ಮದವ ಅದಿತು ಭೀಕರದಿ ಶಿವ ಕುಲವ ಅದಿ. ವೇದವೇದಮಯಗಳು ಹೃದಯದ ಮದವ ಅದಿತು ಭೀಕರದಿ ಶಿವ ಕುಲವ ಕಠೋರ ಹೃದಯವ ಛೇದಿಸಿದರೆ ಅದಿ. ಕಠೋರ ಹೃದಯವ ಛೇದಿಸಿದರೆ ಕಠಿಣಗಳ ದಿಟಾಗ್ರದಲ್ಲಿ ಅಟೋಟವ ಈ ಕರದಿ ಶಿರವ ಛೇದಿಪೆ ಅರನಾಥ ಫಲ ಋತುವನಪಿ ಕರದಿ ಶಿರವ ಛೇದಿಪೆ ಶಿರವ ಛೇದಿಪೆ ಶಿರವ ಛೇದಿಪೆ ಯಜ್ಞಕ್ಕೆ. ವೃಥಾಕಾಂಕ್ಷೆ ನಿಲ್ಲಿಸು. ಸತಿ, ನಿನ್ನ ವೃತ್ತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ. ಅಲ್ಲಿ ಕಾಣುವ ಭೃಗುದೇವನೇ ಯಜ್ಞಾಧಿಕಾರಿ. ಗೌರಿ ಗೌರಿ ಎಚ್ಚರಿಕೆಯನ್ನು ಕ್ಷಮಿಸಿರುವನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು
ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ. ಥೋರ್ದರೆ ಯಾವ ಮಹಾವೀರನು ತನ್ನ ದುರ್ಧರ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತವಾದ ನಕ್ಷೆಯನ್ನು ನಿರ್ಮಿಸಿದನು. ಆ ನಕ್ಷೆಯು ಅದೊಂದು ಭಯಂಕರವಾದ ಅದೊಂದು ಗಂಗಾ ಪ್ರವಾಹದ ಹೊರಹೊಮ್ಮುವ ತನಕ ನನಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ದೂರ್ಧರ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ ಗೌರಿ ಘನವಾಸು ನಿಂದ ಘನ ಚಂಚಲೆ ಗೌರಿ ಗೌರಿ ಘನವಾಸು ನಿಂದ ಘನ ಚಂಚಲೆ ಘೋರ ಹೇಷದಲ್ಲಿ ಸಾರಿ ಕೈಯ ಶಿವನ ಗೌರಿ ಘೋರ ಹೇಷದಲ್ಲಿ ಸಾರಿ ಕೈಯ ಶಿವನ ಹಿರನೆಲ್ಲೊಲ ಗೌರಿ ದಕ್ಷ ಧೀರನೆಲ್ಲೊಲ ಗೌರಿ ಧೀರನೆಲ್ಲೊಲ ಹಾರುತ್ತ ಬರುವ ಭೂತೇಶನನ್ನು ಗೌರಿ ಹಾರುತ್ತ ಬರುವ ಭೂತೇಶನನ್ನು ಗೌರಿ ಘನವಾಸನಿಲ್ಲೆ ಘನ ಚಂಚಲೆ ಘನ ಚಂಚಲೆ ಘನ ಚಂಚಲೆ ದಕ್ಷ ಘನವಲ್ಲ ನೆನೆದು ಘೋರ ಪಾತಕ. ದಕ್ಷ ಘನವಲ್ಲ ನೆನೆದು ಘೋರ ಪಾತಕ. ದೀಕ್ಷನಾದ ನಿನ್ನ ಸಾರಿ ಕೊಲ್ವ ಶಿವನು. ದೀಕ್ಷನಾದ ನಿನ್ನ ಸಾರಿ ಕೊಲ್ವ ಶಿವನು ದುರ್ತನಾದೆಯ. ದಕ್ಷ ಧೂರ್ತನಾಥೇಯ ಸಾರುತ್ತ ಬರುವ ಶೂಲಾಗ್ರದಿಂದ ಧೂರ್ತನಾಥೇಯ ಸಾರುತ್ತ ಬರುವ ಶೂಲಾಗ್ರದಿಂದ ದಕ್ಷ ಗಣವಲ್ಲ ನೆನೆದು ಘೋರ ಪಾತಕ ಘೋರ ಪಾತಕ ಘೋರ ಪಾತಕ. ಅತಿ ದಿಗ್ದರ್ಶದ ಹವಲೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು? ಹೋ ದರಿದ್ರ ಪರಶಿವನು ಈ ದಕ್ಷ ಬ್ರಹ್ಮನ ಬಾಂಧವ್ಯದ ಅಭಿಮಾನವನ್ನು ಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯು ಆ ನನ್ನ ಪರಶಿವನು. ಯಾವ ಶಿವ ಇಂದ್ರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಸ್ಥಿರಳಾಗು. ನಿನ್ನ ಪತಿ ಪರಶಿವನ ರಕ್ತಧಾರೆ ಅಜ್ಜರಸ ಕೆರಳುಗಳೇ ಮಹತ್ತರವಾದ ಯಜ್ಞ ಕುಂಡ, ಕಠಿಣವಾದ ಮೂಳೆಗಳೇ ಹತ್ತಿಲು, ಬೆರಳುಗಳೇ ಪ್ರತಿಷ್ಠೆ ಮಾಡುವ ಸಮ್ಮಿತ್ತುಗಳು, ಸಣ್ಣ ಸಣ್ಣ ಗ್ರಂಥಗಳೇ ಶಿಲೆಗಳು, ಓ ದೂರ್ಜಟಿಯ ಕೇಸರಾಸಗಳೇ ಧರ್ಮಖುರಗಳು, ಅವನನ್ನು ಬಳಸಿರುವ ಅಷ್ಟಕೋಟಿ ಗಣಗಳೇ ಈ ಯಜ್ಞಕ್ಕೆ ವಿಭಾಗವೆಂದು ಭಾವಿಸಿರುವ ಈ ಯಜ್ಞವನ್ನು ನೋಡು ಗೌರಿ. ಜೈ ಭೈರವಿ, ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಮಾತಾಡುತ್ತೇನೆ. ಪಾತಾಳ ಸರ್ಪದಂತೆ ಮುಸುಗುತ್ತ ಬೇಡ, ಪತಿನಿಂದ ಮಾಡುವ ಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದ್ರೆ ಹಾಳಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರಿಲ್ಲ. ನನ್ನ ಅಪರಾಧವನ್ನು ಮನ್ನಿಸು, ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರನೆ ಅಪಮಾನವ, ಸಹಿಸಲಾರನೆ ಅಪಮಾನವ.
ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾಲಲೋಚನನೇ ಬಾ, ಮೊರೆ ಕೇಳಿಸೋ, ಕರುಣೆ ತೋರಿಸೋ, ನ್ಯಾಯ ನೀತಿ ಉಳಿಸೋ, ಈ ದುಷ್ಟಲೂಟದೆಸೋ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಬಲಿದ ರುಂಡ ಮಾಲಧರನೇ. ಶಂಕರ, ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಬಲಿದ ರುಂಡ ಮಾಲಧರನೇ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಗೌರಿ, ಕುರುಳೆಲ್ಲರೂ ಗೂಡಿ ಕೈದಿಹರು ಯಜ್ಞವನ್ನು ಶಿವನಿನ್ನ ಕೊಲೆ ಮಾಡಲೆಂದು. ಕುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನ್ನು ಶಿವನಿನ್ನ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು, ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು, ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸರಿಸು, ಶಿವಲೀಲೆಯನ್ನು ತೋ, ಸತ್ಯವೇ ಜಗಮೊಳಗಲೆಂದು. ಶಿವನಾಮವನ್ನು ಸುರಿಸು, ಶಿವಲೀಲೆಯನ್ನು ತೋ, ಸತ್ಯವೇ ಜಗಮೊಳಗಲೆಂದು. ಶಿವನಿಲ್ಲಗೆ ನಿಲ್ಲವೆಂದು, ಮೂ ಜಗದಿ ಶಿವನಿರುವನೆಂದು. ಶಿವನಿಲ್ಲಗೆ ನಿಲ್ಲವೆಂದು. ಗೌರಿ, ಪರಮೇಶ್ವರ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ, ವೇದಸಾರ ಸದಾ ನಿರ್ವಿಚಾರ ಭವ ವೇದಸಾರ ಸದಾ ನಿರ್ವಿಚಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯತೇಜ ನಮೋ ಲೋಕನಾಥ ಸದಾ ಸುಪ್ರಕಾಶ
ಸುಪ್ರಭಾತ ಸ್ವಹ ಪಾಪನಾಥ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯದೇಶ ನಮೋ ಭೂತನಾಥ